ನಿಂತ್ಕೋ. ನೀನು ಮಾಡಿದ ಅಪರಾಧಕ್ಕೆ ತಕ್ಕ ಶಿಕ್ಷೆ ಅನುಭವಿಸ್ತೀಯ. ನೀನು ತಯಾರಾಗಿರೋದಕ್ಕೆ ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಮ್ಮಿಯಾಗಿ ಅಪ್ಪಾಜಿ ಸವಿತನ್ ಮದ್ವೆ ಭುವನ್ ಜೊತೆ ಮಾಡಿಸ್ಬಿಟ್ರೆ? ಓಂ ಭೂರ್ಭುವಸ್ಸುಃ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ಸುಃ ಓಂ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ಸುಃ. ದೇವ್ರೆ, ನೀನು ನನ್ನ ಮುಂದೆ ತುಂಬ ದೊಡ್ಡ ದೊಡ್ಡ ಸವಾಲುಗಳನ್ನ ಇಟ್ಟಿದೀಯ. ಪ್ರತಿ ಸಲನೂ ಅಂಥ ಸವಾಲುಗಳನ್ನ ಎದುರಿಸೋಕ್ಕಾಗದೆ ನಾನು ಕೈ ಚೆಲ್ಲಿ ಕೂತಾಗ ನೀನೇ ನನ್ನ ಸಹಾಯಕ್ಕೆ ಬಂದು ನನ್ನಲ್ಲಿ ಧೈರ್ಯ ತುಂಬಿದೀಯ. ನೀನು ಕೊಡೋ ಪ್ರಶ್ನೆಗಳಿಗೆ 4 ಸರಿ ಉತ್ತರಗಳನ್ನು ನೀನೇ ತೋರಿಸ್ತೀಯ. ಆ 4ರಲ್ಲಿ ನಿನಗೆ ಯಾವುದು ಇಷ್ಟ ಆರಿಸಿ ಹೇಳು ಅಂತೇಳಿ ನನಗೆ ಬಿಟ್ಟಿದೀಯ. ಇವತ್ತಿನವರೆಗೂ ನನ್ನ ಕಡೆಯಿಂದ ಯಾವ ತಪ್ಪು ಆಗದಿರೋ ಹಾಗೆ ನೀನೇ ನೋಡ್ಕೊಂಡಿದೀಯ. ಹಾಗೆ ಇವತ್ತು ಸವಿತನ ಮದುವೆ ವಿಚಾರದಲ್ಲಿ ಕೂಡ ನನ್ನ ಕಡೆಯಿಂದ ಯಾವ ತಪ್ಪು ಆಗಿಲ್ಲ ಅಂತ ನಾನು ನಂಬ್ಕೊಂಡಿದ್ದೀನಿ. ಆದರೆ ಈ ವಿಷಯವಾಗಿ ಬಹಳಷ್ಟು ಜನರಿಗೆ ಅಸಮಾಧಾನ ಇದೆ. ಆದರೆ ಅವ್ರ ಭವಿಷ್ಯಕ್ಕೆ ನನ್ನ ನಿರ್ಧಾರ ಪೂರಕವಾಗಿರಲಿ. ಇವರೆಂತ ದೇವ್ರ ಹತ್ರ ಬೇಡ್ಕೊಳ್ತಿದ್ರು ಗೊತ್ತಿಲ್ಲ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ. ಆದರೆ ನಾವ್ಯಾರಿಗೂ ಕೆಟ್ಟದ್ದು ಬಯಸಿದ ಜನ ಅಲ್ಲ. ನನ್ನ ಮಗಳ ಜೀವನ ಹಿಂಗೆ ಹಾಳಾಗಿ ಹೋಗ್ತಂತ ನಾ ಕನಸು ಮನ್ಸಲ್ಲಿ ಎಣಿಸಿರ್ಲಿಲ್ಲ. ನನ್ನ ಮಗಳ ಮದುವೆ ಯಾವುದೋ ಗೊತ್ತು ಗುರಿ ಇಲ್ದಿರೋ ಪ್ಯಾಟೆ ಹುಡುಗನ ಜೊತೆ ನಡೀತಿತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾರೋ ಮಾಡಿದ ತಪ್ಪು ಮುಚ್ಚಾಗೋಕೆ ನನ್ನ ಮಗಳ ಜೀವನ ಹಾಳಾಗೋತು. ದೇವರು ದಣಿಗಳನ್ನ ಕ್ಷಮಿಸ್ಲಿ. ದೇವ್ರೆ, ನನ್ನ ಮಗಳಿಗೆ ಇನ್ಮೇಲೆ ನೀನೇ ದಿಕ್ಕು. ಓಯ್ ಕಮಲ, ನೀ ಎಂತ ಮಾತಾಡ್ತಿದ್ದೆ? ದಣಿಗಳು ಇನ್ನೂ ಎಷ್ಟೊತ್ತು ದೇವ್ರ ಮುಂದೆ ಕೂರ್ಕ. ಹೋಗು, ಸವಿತಿನ ಕರ್ಕೊಂಬ. ಎಂತ ಮಾತಾಡ್ತೀರ ಮಾರ್ರೆ? ನನ್ನ ಮಗಳ ಮದುವೆ ಹಂಗಾಕು ಹಿಂಗಾಕಂತ ಎಂತೆಲ್ಲ ಕನಸು ಕಟ್ಕೊಂಡಿದ್ದೆ. ಆದರೆ ಈಗ ಇಂಥ ಕೆಟ್ಟ ಕೆಲಸ ಮಾಡಿದ ಇಂಥ ಕಳ್ಳನ ಜೊತೆ ನನ್ನ ಮಗಳ ಮದುವೆನ ಕದ್ದು ಮುಚ್ಚಿ ಮಾಡಿಸೋ ಹಂಗಾಗೋದು. ಓಯ್ ಮೆಲ್ಲ ಮಾತಾಡೋ ಮಾರೈತಿ. ದಣಿಗಳು ಕೇಳ್ತಾರೆ. ಹೋಗು, ಸವಿತನ ಕರ್ಕೊಂಬ. ಹೋಗು ಮಾರೈತಿ. ಪುಟ ಎಂತದ ಪಚ್ಚನ್ ಕಂಡಿದ್ದೇನಾ? ನಿಮ್ಗೆ ನಾನೆಂತ ಕಾಣ ನಿಮಗೆ ಗೊತ್ತಿರ್ಕ ನನ್ನ ಹತ್ರ ಎಂತಕ್ಕೆ ಅಂತೆ. ಅಲ್ಲ ಮರೆಯ, ಈ ಮದುವೆ ಅರೇಂಜ್ಮೆಂಟ್ ಎಲ್ಲ ನಂದೇ ಅಂತಿದ್ದ. ಈಗ ಅವನೇ ಕಾಮ್ಕಿಲ್ಲಲ್ಲ. ಮಾಡಿದೆಲ್ಲ ಮಾಡ್ಕೊಂಡಿಲ್ಲ, ಕುಡ್ಕೊಂಡು ಬಿದ್ದೀನೇನೋ ದಾರಿ ಮೇಲೆ. ಅದಕ್ಕೆ ತೋರೋದಿಲ್ಲ ಎಲ್ಲೂ. ನಮ್ಮ ಅಕ್ಕನ ಮದುವೆ ದೊಡ್ಡ ಛತ್ರದಂಗೆ ಆತು ಅಂದ್ಕೊಂಡ್ರೆ ಅದು ದೇವಸ್ಥಾನದಂಗೆ ಆತಿತ್ತು ಮಾರ. ನಾನೊಂದು ಒಳ್ಳೆ ಬಟ್ಟೆ ಸಿಕ್ಕುತ್ತೆ ಎಣಿಸಿದ್ದೆ. ಅದು ಇಲ್ಲ. ನಾನು ಎಣಿಸಿದ್ದು ಒಳ್ಳೆ ಧೂಮ್ಧಾಮಾಯಿ ಮಾಡಿದ್ರೆ ಎಣಿಸಿದ್ದೆ. ಇದೆಂಥ ಮದುವೆ ಮಾರ ಇದಕ್ಕೆ. ಏ ಪುಟ, ಬೇಜಾರು ಮಾಡ್ಕೊಂಬಿಡ್ದ. ಪಚ್ಚಿ ಮದುವೆ ಒಳ್ಳೆ ಬಟ್ಟೆ ತೆಗ್ಸಿ ಕೊಡು. ಅದೆಲ್ಲ ಇರಲಿ. ಹೊತ್ತು ಮಗ ಬೋನ್ ಇಲ್ಲಿವನ? ಅವನ್ನ ಯಾರು ರೆಡಿ ಮಾಡ್ತಾಯಿದ್ರು? ಎಲ್ಲೋದ್ರು? ಅಯ್ಯೋ ದೇವ್ರೆ, ಇರೋದು ಬರೀ ಕೆಲವೇ ನಿಮಿಷ ನನ್ನ ಕೈಲಿ. ನೀನೇ ಒಂದು ದಾರಿ ತೋರಿಸು.
ಈ ಮದುವೆ ತಪ್ಸು. ಅವನ್ ನನ್ನ ಗಂಡ, ಅವ್ರಿಗೆ 2ನೇ ಮದುವೆ ಮಾಡಿಸ್ತೀಯ ದೇವ್ರೆ? ನನ್ಗೆ ಅನ್ಯಾಯ ಮಾಡ್ತೀಯ ನೀನು? ಪುಟ್ಟ ಬಾರ ಇಲ್ಲಿ. ಪುಟ್ಟ ನೋವನ್ ಎಲ್ಲೋದ್ರು ನೋಡಿದ್ಯಾ? ಎಲ್ಲಿದ್ರು ಅವ್ರನ್ನ ಪ್ಲೀಸ್ ಕರ್ಕೊಂಬಾರೋ, ಇಲ್ಲ ನನ್ನನ್ನೇ ಅವ್ರ ಹತ್ರ ಕರ್ಕೊಂಡೋಗು ಪ್ಲೀಸ್ ಕಣೋ, ಬೇಗ. ನೀನಂತ ಕಾಕ ಇಷ್ಟು ಟೆನ್ಷನ್ ಮಾಡ್ಕೊಂತೆ? ಅವ ಎಲ್ಲಿದ್ದ ನಂಗೆ ಗೊತ್ತು, ನಾ ಕರ್ಕೊಂಡೋದೆ ಬಾ. ಬಾ. ದೇವ್ರೆ, ಇದೆಂಥ ಪರೀಕ್ಷೆ ನಿಂದು? ನಾನು ಮಾಡಿರೋ ಎಲ್ಲ ತಪ್ಪುಗಳನ್ನು ತಿದ್ದಿ ದಾರಿ ತಂದವನು ನೀನೇ. ಈಗ ನಾನು ಮಾಡದಿರೋ ತಪ್ಪಿಗೆ ಶಿಕ್ಷೆ ಕೊಟ್ಟು ಇನ್ಯಾವತ್ತೂ ಸರಿ ಮಾಡೋಕ್ಕಾಗದಿರೋ ತಪ್ಪು ಮಾಡಿಸ್ತಾ ಇರೋದು ನೀನೇ. ದಯವಿಟ್ಟು ಬೇಡ ದೇವ್ರೆ, ನನ್ನಿಂದ ಶ್ರದ್ಧಾಗ ಅನ್ಯಾಯ ಮಾಡಿಸ್ಬೇಡ. ಶಂಕರಣ್ಣ, ಗಂಡು ಹೆಣ್ಣು ಬಂದ್ರಾ? ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओम भूर्भुवस्सुः ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओम भूर्भुवस्सुः ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओम भूर्भुवस्सुः ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओम भूर्भुवस्सुः ओम तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ओम भूर्भुवस्सुः ओम मंगलविराजमञ्च करिष्ये। ओम धूपं समर्पयामि ताम्बूलं समर्पयामि मंगलविराजमञ्च करिष्ये। ओम नमः शिवाय ओम नमः शिवाय ओम नमः शिवाय। ಗಂಡು ಬರಲಿ.
ನನ್ನ ಬಾಡ್ಲಿಂದ ಪಾರ್ ಮಾಡಂತ ಕೇಳ್ಕೊಂಡ್ರೆ ನೀನ್ ತೆಗೆದ ಕೆಂಡಕ್ಕೆ ಹಾಕ್ಬಿಡ್ಯಾ? ದಣಿಗಳೇ, ಎಂತ ಇದು? ನಾನು ಎಂತ ನೋಡ್ತಿದ್ದೆ? ದಣಿಗಳೇ, ಇದು ಎಂಥದ್ದಿದು? ರಮೇಶ, ಕಮಲಮ್ಮ, ಇದು ನನ್ನ ನಿರ್ಧಾರ. ಈ ನಿರ್ಧಾರಕ್ಕೆ ಈ ದೈವನೇ ಪ್ರೇರಣೆ. ನಿಮ್ಮ ಬೇಸರ ಕೋಪಕ್ಕೆಲ್ಲ ನಾನು ಆಮೇಲೆ ಉತ್ತರ ಕೊಡ್ತೀನಿ. ಈಗ ಸವಿತಾ ಮತ್ತೆ ಪಚ್ಚಿಗೆ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿ. ನೋಡಿ, ದೇವರಿಗೆ ಕೈ ಮುಗಿದು ನೀವು ಹಾರ ಬದಲಾಯಿಸ್ಕೊಳ್ಳಿ. ಪುರೋಹಿತರೆ, ಇನ್ನು ಮುಂದುವರಿಸಿ. ನಾನು ಎಂತ ಗಂಟಿದ್ದೆ? ಇವನಾದ್ರೂ ಅಡ್ಡಿ ಇರ್ಲಿಲ್ಲ, ಅವ ಎಂತಕ್ಕೆ? ಭಗವಂತ, ಶಂಕರನ ರೂಪದಲ್ಲಿರೋದು ನೀನೇನಾ? ಇದೆಂಥ ಚಮತ್ಕಾರ ನಿಂದು. ಹಾರ ಬದಲಾಯಿಸ್ಕೊಳ್ಳಿ. ಮೊದಲು ಹುಡುಗಿ ಹುಡುಗನಿಗೆ ಹಾರ ಹಾಕಿ. ಹಾರ ಬದಲಾಯಿಸ್ಕೊಳ್ಳಿ. ಈಗ ಹುಡುಗ ಹುಡುಗಿಗೆ ಹಾರ ಹಾಕಲಿ. ಹಾಕ. ತಾಳಿ ತಗೊಳ್ಳಿ.
ಪಜ್ಜಿ, ದೈವದ ಸಾಕ್ಷಿಯಾಗಿ ಸವಿತನ ಕೊರಳಿಗೆ ತಾಳಿ ಕಟ್ಟು. ದೇವನೆಲ್ಲೋ ಕೂತು ಹೊಸೆವ ಮನುಜರನ್ನು ಇಲ್ಲಿ ಬೆಸೆವ. ಅಂದವಾದ ಬಂದ ಬರಿವ ಕನಸಿಗೊಂದು ಕಣ್ಣ ಕೊಡುವ. ಒಳಿತಿಗಾಗಿ ಸ್ನೇಹಕ್ಕಾಗಿ ನಲಿವಿಗಾಗಿ ಒಲುಮೆಗಾಗಿ ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ, ಆಗಲಿ ಶುಭ ವಿವಾಹ. ಪಜ್ಜಿ, ಸವಿತಾ, ಇವತ್ತಿನಿಂದ ನೀವಿಬ್ಬರು ಸತಿಪತಿಯರು. ಪಜ್ಜಿ, ನಾನು ನಿನಗೆ ಶಿಕ್ಷೆ ಕೊಡ್ತಾ ಇದ್ದೀನಿ ಅಂತ ಅಂದ್ಕೋಬೇಡ. ಇದು ನಿನ್ನ ಜೀವನದ ಒಂದು ದೊಡ್ಡ ತಿರುವು ಅಂತ ಅಂದ್ಕೋ. ಇನ್ನು ಮುಂದಕ್ಕಾದರೂ ಒಬ್ಬ ಜವಾಬ್ದಾರಿಯುತ ಗಂಡಸಾಗಿ ಬದುಕೋದನ್ನ ರೂಢಿ ಮಾಡ್ಕೊ. ನಿನ್ನ ಜೀವನದ ಅರ್ಧ ಆಗಿರೋ ಈ ಸವಿತನ್ನ ಕೊನೆ ತನಕ ಚೆನ್ನಾಗಿ ನೋಡ್ಕೊ. ನಿನಗೆ ಒಳ್ಳೇದಾಗಲಿ ಸವಿತಾ, ನಿನಗೂ ಒಳ್ಳೇದಾಗುತ್ತಮ್ಮ. ನಿನ್ನ ಭವಿಷ್ಯ ಚೆನ್ನಾಗಿರುತ್ತೆ. ಈ ಮನೆನೇ ನಿನ್ನ ತವ್ರ ಮನೆ, ಸದ್ಯಕ್ಕೆ ನಿನ್ನ ಗಂಡನ ಮನೆ ಕೂಡ. ನೀವಿಬ್ರು ಇಲ್ಲೇ ನನ್ನ ಕಣ್ಣೆದುರಿಗೆ ಇರಿ. ನಿಮಗೂ ಒಂದು ಒಳ್ಳೆ ಕಾಲ ಬಂದು ಒಂದು ಸ್ವಂತ ಮನೆ ಕಟ್ಟಿಸ್ಕೊಳ್ಳೋ ತನಕ ನೀವಿಬ್ರು ಇಲ್ಲೇ ಇರಿ ನಮ್ಮ ಜೊತೆನಲ್ಲಿ. ದೇವ್ರಿಗೆ ನಮಸ್ಕಾರ ಮಾಡಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಮೊದಲು ಮಾಡು. ಅನುರಾಗದ ಅನುಬಂಧ, ಒಳ್ಳೆಯದು. ಏಳೇಳು ಜನುಮದಲು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗುವು ಬರಲಿ. ಈಗಲಾದರೂ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು.